ಯಾವ ರೀತಿ ಆಗಿದೆ ಅನ್ನೋದು ಗೊತ್ತಿದೆ ನನಗೆ ಅಧ್ಯಕ್ಷೆ. ಇಲ್ಲಿ ಇಂಡಿಯಾಸ್ ಎಕಾನಮಿ ಫ್ರಮ್ ನೆಹರು ಟು ಮೋದಿ ಒಂದು ಬುಕ್ನಲ್ಲಿ ಕೊನೆಗೆ ಹೇಳ್ತಾರೆ, ಇನ್ ಇಂಡಿಯಾ ಅನ್ ಅಕ್ಯೂಟ್ ಕೇಸ್ ಆಫ್ ದ ಪ್ರಿನ್ಸಿಪಲ್ ಏಜೆಂಟ್ ಪ್ರಾಬ್ಲಮ್ ಹ್ಯಾಸ್ ಕಮ್ ಟು ಮೀನ್ ದ ಡೆಮಾಕ್ರಸಿ ಫಸ್ಟ್ ಬೆನಿಫಿಟ್ಸ್ ದ ಪೊಲಿಟಿಕಲ್ ಪಾರ್ಟೀಸ್ ಹೂಸ್ ಮೈನ್ ಅಬ್ಜೆಕ್ಟಿವ್ ಇಟ್ ಸೀಮ್ಸ್ ಈಸ್ ಟು ಕ್ಯಾಪ್ಚರ್ ದ ಸ್ಟೇಟ್ ಆಪರೇಟರ್ಸ್ ಟು ಎನ್ರಿಚ್ ದರ್ ಮೆಂಬರ್ಸ್ ದ ಎಕ್ಸ್ಟ್ರಾರ್ಡಿನರಿ ಇನ್ಕ್ರೀಸಸ್ ರೆಕಾರ್ಡೆಡ್ ಇನ್ ದ ಅಸೆಟ್ಸ್ ಆಫ್ ಪೊಲಿಟಿಷಿಯನ್ಸ್. ವೈಲ್ ಇಲ್ಲಿ ಬರೀ ಪೊಲಿಟಿಷಿಯನ್ಸ್ ಹೇಳ್ತಾರೆ, ನಮ್ಮ ಅಧಿಕಾರಿಗಳು ಯಾವ ಸರ್ಕಾರ ಬಂದರೂ ಚೆನ್ನಾಗಿರೋರು ಅವರೇ ಪೊಲಿಟಿಷಿಯನ್ ಹಾಕಿದರೆ. ಈ ದೇಶದಲ್ಲಿ ಈ ದೇಶದ ಕಾನೂನು ವ್ಯವಸ್ಥೆ ಕಾನ್ಸ್ಟಿಟ್ಯೂಷನ್ ವ್ಯವಸ್ಥೆನಲ್ಲಿ ಉತ್ತರದಾಯಿಗಳು ಓನ್ಲಿ ರಾಜಕಾರಣಿಗಳು, ಇನ್ನು ಉಳಿದು ಯಾವ ಇನ್ಸ್ಟಿಟ್ಯೂಷನ್ಗಳು ಉತ್ತರದಾಯಿಗಳಿಲ್ಲ ನಾವು ಇದು ಈ ದೇಶದ ಕಾನ್ಸ್ಟಿಟ್ಯೂಷನ್ ವ್ಯವಸ್ಥೆ ಒಳಗೆ. ಅಧ್ಯಕ್ಷ ಎಲ್ಲದಕ್ಕೂ ಪೊಲಿಟಿಷಿಯನ್ ಕೈ ತೋರಿಸ್ತಾರೆ. ಎಷ್ಟು ಜನ ರಾಜಕಾರಣಿಗಳು ಇವತ್ತು ಸಂಪದ್ಭರಿತವಾಗಿದ್ದಾರೆ? ಯಾರೋ ಒಂದು 4 ಜನ 5 ಜನ ಹುಡುಕ್ಬೋದು ನಾವು. ಎಲ್ಲರೂ ರಾಜಕಾರಣಿಗಳು ಸಂಪದ್ಭರಿತವಾಗಿಲ್ಲ. ಎಷ್ಟೋ ಜನ ಶಾಸಕರುಗಳ ಪರಿಸ್ಥಿತಿ ಏನಿದೆ ಅನ್ನೋದು ಗೊತ್ತು ನನಗೆ. ಅದರಿಂದ ಗಮನಿಸಿದ್ದೆ ನಾನು ಅಧ್ಯಕ್ಷರೇ. ಇಲ್ಲಿ ಅವ್ರು ಹೇಳ್ತಾರೆ, ಇನ್ ದ ಅಸೆಟ್ಸ್ ಆಫ್ ಪೊಲಿಟಿಷಿಯನ್ಸ್ ವೈಲ್ ದೇ ಆರ್ ಇನ್ ಪವರ್ ರಿಫ್ಲೆಕ್ಟ್ ದಿಸ್. ಆಲ್ ದ ಪಾರ್ಟೀಸ್ ಆಫ್ ಇಂಡಿಯಾ ಗವರ್ನ್ ಇನ್ ದ ನೇಮ್ ಆಫ್ ದ ಪೂರ್ ಬಟ್ ಮೋಸ್ಟ್ ಆಫ್ ದೆಮ್ ಡೂ ವೆರಿ ಲಿಟಲ್ ಫಾರ್ ಹ್ಯೂಮನ್ ಡೆವಲಪ್ಮೆಂಟ್ ಒನ್ ಎಲೆಕ್ಟೆಡ್. ಈಗ ಏನೇನು ಹೇಳ್ಕೊಂಡು ಹೋದ್ರೆ ಅಧ್ಯಕ್ಷರೇ, ಇಲ್ಲಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಅದರಿಂದ ಅಧ್ಯಕ್ಷರೇ, ತಾವು ನಮ್ಮ ಸರ್ಕಾರ ಇವತ್ತೇನು ಭ್ರಷ್ಟಾಚಾರದ ಬಗ್ಗೆ ಹೇಳಿದ್ರು, ಈಗ ಅದನ್ನು ನಾವೀಗ ಚರ್ಚೆ ಮಾಡೋಕೆ ಹೋದರೆ ಅದಕ್ಕೆ ದಾಖಲೆ ಎಲ್ಲಿದೆ, ದಾಖಲೆ ಎಲ್ಲಿದೆ ಅಂತ ನೀವು ಕೇಳ್ತೀರಿ. ಈಗ ಒಂದು ನಿಮಿಷ ಅದೇ ಕನ್ಕ್ಲೂಡ್ ಮಾಡ್ತೀನಿ ನಾನು ಎಳೆಯೋದಿಲ್ಲ, ನಾನು ಕನ್ಕ್ಲೂಡ್ ಮಾಡ್ತೀನಿ. ಯಾಕೆಂದರೆ ನಿಮಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ ಬೇರೆಯವರು ಮಾತನಾಡಬೇಕು ಅಂತ. ಅಧ್ಯಕ್ಷರೇ, ಯಾತಕ್ಕೆ ನಾನು ಈ ಪಾಯಿಂಟ್ ರೈಸ್ ಮಾಡಿದ್ದೀನಿ ಅಂದರೆ, ನಾನು ಈ ಸರ್ಕಾರ ಪ್ರಾಮಾಣಿಕವಾಗಿ ನಡೀತಕ್ಕಂಥದ್ದಕ್ಕೆ ಸಂಪೂರ್ಣವಾಗಿ ನಾವು ಸಹಕಾರ ಕೊಡೋಕ್ಕೆ ತಯಾರಾಗಿದ್ದೀವಿ. ಯಾವುದೇ ಕಾರಣಕ್ಕೂ ದ್ವೇಷದ ನನಗೇನು ಸಹನೆ ಕಳ್ಕೊಂಡವನೇ, ಅದೇನೋ ಅಧಿಕಾರ ಸಿಕ್ಕಿಲ್ಲ ಅಂತ ಮೈ ಪರಚ್ಕೊತಾನೆ ಇದೆಲ್ಲ ಹೇಳ್ಕೊಂಡಿದ್ದಾರೆ. ಯಾವ ಸಹನೆಯೂ ಕಳ್ಕೊಂಡಿಲ್ಲ, ಯಾವ ಮೈ ಪರಚ್ಕೊಳ್ಳೋ ಪರಿಸ್ಥಿತಿನೂ ಬಂದಿಲ್ಲ. ಇಲ್ಲಿ ಇರ್ತಕ್ಕಂಥ ವಾಸ್ತವಾಂಶಗಳು ಬೀದಿಲಿ ಚರ್ಚೆ ಏನಾಗ್ತಿದೆ. ಅದರಿಂದ ನಾನು 4 ಗಂಟೆದಾಯ್ತು, ಈಗ ಒಂದೇ ನಿಮಿಷ ಮುಗಿಸ್ತೀನಿ. ಮತ್ತು ಗವರ್ನರ್ ಅಡ್ರೆಸ್ ಅಲ್ಲದೆ ಗವರ್ನರ್ ಅಡ್ರೆಸ್ ಅಲ್ಲ ಇನ್ಯಾವ ಮಾತಾಡ್ಲಿಲ್ಲ ಅಲ್ಲೇ ಆ ಪಾಯಿಂಟ್ಗೋಸ್ಕರ ಅವಕಾಶ ಮಾಡ್ಕೊಳ್ಳಿ. ಭ್ರಷ್ಟಾಚಾರದ ಬಗ್ಗೆ ಈ ಸರ್ಕಾರದ ಕಮಿಟ್ಮೆಂಟ್ ಇದೆ ಅಂತಕ್ಕಂಥ ಹೇಳ್ತಾರೆ, ನಿಲ್ಲಿಸಬೇಕು, ನಿಮ್ಮ ಸಹಕಾರ ಕೊಡಿ ಅಂತ ಕೇಳ್ತಾ ಇರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅದಷ್ಟೇ ಅಧ್ಯಕ್ಷ, ಕನ್ಕ್ಲೂಡ್ ಮಾಡ್ತೀನಿ. ಇಲ್ಲಿ ಸಂಯುಕ್ತ ಕರ್ನಾಟಕ ಪತ್ರಿಕೆ, ಅದು ಬಹುಶಃ ಇವ್ರ ಪಕ್ಷದ ಯಾರೋ ಬಸವನಗುಡಿ ಕ್ಯಾಂಡಿಡೇಟ್ ಆಗಿದ್ದಾರೆ ನಾನು ಎಮ್ ಎಲ್ ಸಿ. ಅವ್ರು ನಡೆಸ್ತಕ್ಕಂಥ ಅವ್ರ ಸುಪರ್ದಲ್ಲಿ ನಡೀತಿರ್ತಕ್ಕಂಥ ಒಂದು ಸಂಯುಕ್ತ ಕರ್ನಾಟಕ ಪತ್ರಿಕೆ, ಮತ್ತೆ ಎಡೆ ಎತ್ತಿದ ವರ್ಗಾವಣೆ ಮಾಫಿಯಾ. ಹಾಂ, ಸ್ವಂತದ್ದಲ್ಲ, ಟ್ರಸ್ಟ್ ಅದು, ಟ್ರಸ್ಟ್ ಆದ್ರೆ ಕನ್ವೀನರ್ ಅಲ್ವೇ ಈಗ ನಡೆಸ್ತಾರೆ. ಹೌದು ನೋಡಿ, ಹೌದು, ಹುಬ್ಬಳ್ಳಿಯಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರಾರಂಭವಾದಂತ ಪತ್ರಿಕೆ ನನಗೂ ಗೊತ್ತು ಅಷ್ಟೇ. ಅವ್ರ ಹೆಸರು ತಗೋಬೇಡಿ ಅಂತ ಹೇಳಿದ್ರು ವಿಷಯ ಅಲ್ಲಲ್ಲ, ಅದಕ್ಕೆ ಅವ್ರ ಹೆಸರು ಬೇಡ, ಪಾಪ ಅವ್ರ ಹೆಸರು ಬೇಡ. ಈಗ ಪತ್ರಿಕೆ ಬಂದೆಲ್ಲ ಮಾತಾಡಿಕೊಂಡು ಹೋಗಿದ್ರೆ ಫ್ರೀಡಮ್ ಆಫ್ ದಿ ಪ್ರೆಸ್ ಹೇಳಿದ್ರಲ್ಲ, ಅದಕ್ಕೆ ಅಭಿನಂದಿಸೋಣ, ಅಭಿನಂದಿಸ್ತೇನೆ ಅವ್ರಿಗೆ. ಅದೇ